ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಟು ಮೈ ಚಾನೆಲ್ ಫ್ರೈಡೇ ಟ್ರಾವೆಲರ್ ಸೊ ಇವತ್ತು ನಾನೊಂದು ಹೊಸ ಸಿಟಿಯಲ್ಲಿದ್ದೀನಿ ಈ ಸಿಟಿ ಹೆಸರು ಬಂದುಬಿಟ್ಟು ಬುಡಪೆಸ್ಟ್ ಹಂಗ್ರಿಯ ಪಾರ್ಟ್ ಆಗಿದೆ ಹಂಗ್ರಿಯ ಕ್ಯಾಪಿಟಲ್ ಸಿಟಿ ಇದು ಬಂದುಬಿಟ್ಟು ಸೆಂಟ್ರಲ್ ಪಾರ್ಟ್ ಆಫ್ ಯೂರೋಪಲ್ಲಿದೆ ಇಲ್ಲಿ ಯೂಸ್ ಮಾಡೋ ಕರೆನ್ಸಿ ಬಂದುಬಿಟ್ಟು ಫಾರಿಂಟ್ ಅಂತ ಇದು ಒನ್ ಆಫ್ ದ ಮೋಸ್ಟ್ ಅಫೋರ್ಡಬಲ್ ಸಿಟಿ ಇನ್ ಯೂರೋಪ್ ನಾಟ್ ಓನ್ಲಿ ಸಿಟಿ ಕಂಟ್ರಿ ಇನ್ ಯೂರೋಪ್ ಅಷ್ಟು ಬುಡಪೆಸ್ಟ್ ಬಗ್ಗೆ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಬಿಡೋಣ ಏನು ಅಂತಂದರೆ ಇದು ತುಂಬಾ ಒಳ್ಳೆ ಸಿಟಿ ಆಗಿದೆ ಒಳ್ಳೆ ಒಳ್ಳೆ ಬಿಲ್ಡಿಂಗ್ಸ್ ಇದೆ ಒಳ್ಳೆ ಒಳ್ಳೆ ಕಟ್ಟಡಗಳು ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಆಲ್ಮೋಸ್ಟ್ ಎಲ್ಲ ಯೂರೋಪ್ನಲ್ಲಿರೋ ಎಲ್ಲ ಕಂಟ್ರೀಸ್ಗೆ ಹೋಲಿಸ್ಕೊಂಡ್ರೆ ಬುಡಪೆಸ್ಟ್ ಟಾಪ್ 10 ಬಿಕಾಸ್ ಅಷ್ಟು ಒಳ್ಳೆ ಪ್ಲೇಸಸ್ ಇದೆ ನೋಡೋದಕ್ಕೆ ಜೊತೆಗೆ ಇದು ಒನ್ ಆಫ್ ದ ಅಫೋರ್ಡಬಲ್ ಕಂಟ್ರಿ ಕೂಡ ಹೌದು ಆ್ಯಂಡ್ ಇಲ್ಲಿ ಯೂಸ್ ಮಾಡೋ ಕರೆನ್ಸಿ ಬಂದುಬಿಟ್ಟು ಫಾರಿಂಟ್ ಅಂತ ಹೇಳಿ ಸೊ ಇದು ಒನ್ ಆಫ್ ದ ಅಫೋರ್ಡಬಲ್ ಕಂಟ್ರೀಸಲ್ಲಿ ಒಂದಾಗಿದೆ ದೆನ್ ಮತ್ತೆ ಹೇಳ್ತಾ ಹೋಗ್ಬೇಕಂದ್ರೆ ಇಲ್ಲಿ ಆಲ್ಮೋಸ್ಟ್ 50-60 ಪ್ಲೇಸಸ್ ಇದೆ ವಿಸಿಟ್ ಮಾಡೋದಕ್ಕೆ ಪ್ರತಿಯೊಂದು ಟೂರಿಸ್ಟ್ ಇನ್ಫಾರ್ಮೇಷನ್ ಸೆಂಟರಲ್ಲಿ ನಿಮಗೆ ಮ್ಯಾಪ್ ಸಿಗುತ್ತೆ ಮ್ಯಾಪ್ಸ್ ತೊಗೊಳ್ಳಿ ಅಕಾರ್ಡಿಂಗ್ ಟು ದ ಮ್ಯಾಪ್ಸ್ ನೀವು ಪೂರ್ತಿಯಾಗಿ ಎಕ್ಸ್ಪ್ಲೋರ್ ಮಾಡ್ಕೊತಾ ಹೋಗಿ ಟ್ರಾನ್ಸ್ಪೋರ್ಟೇಷನ್ ಮಾತ್ರ ಟಾಪ್ ನಾಚ್ ಅಂತ ಹೇಳ್ಬೋದು 1 ಟಿಕೆಟ್ಸ್ ತೊಗೊಬೋದು 2 3 6 ಡೇಸ್ಗೆ ಈ ಥರ ಟಿಕೆಟ್ಸ್ ಪ್ರತಿಯೊಂದು ಮೆಟ್ರೋ ಸ್ಟೇಷನಲ್ಲಿ ಮತ್ತು ಪ್ರತಿಯೊಂದು ಟ್ರಾಮ್ ಸ್ಟೇಷನಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ನಿಮಗೆ ಕಿಯೋಸ್ಕ್ ಇರುತ್ತೆ ಅಂದರೆ ಟಿಕೆಟ್ ಡಿಸ್ಪೆನ್ಸಿಂಗ್ ಮಿಷಿನ್ ಥರ ಅದು ನೀವು ಆಪ್ಷನ್ಸ್ ಕೊಟ್ಟರೆ ಅಲ್ಲಿ ನಿಮಗೆ ಅಕಾರ್ಡಿಂಗ್ಲಿ ಕಾರ್ಡ್ ಯೂಸ್ ಮಾಡ್ಬೋದು ಇಲ್ಲ ಕ್ಯಾಶ್ ಆದರೂ ಯೂಸ್ ಮಾಡ್ಬೋದು ಆ ಥರ ನೀವು ಟಿಕೆಟ್ಸ್ನ ತೊಗೊಬೋದು ಅದು ಮತ್ತು ಹೋಟೆಲ್ಸ್ ಕೂಡ ಅಷ್ಟೇ ಪ್ರತಿಯೊಂದು ಆಲ್ಮೋಸ್ಟ್ ನಾನು ನೋಡಿದಾಗೆ ಆಲ್ಮೋಸ್ಟ್ ಎಲ್ಲ 5-star ಬ್ರ್ಯಾಂಡ್ಸ್ ಕೂಡ ಇಲ್ಲಿದೆ ಹೋಟೆಲ್ಸಲ್ಲಿ ಸ್ವಲ್ಪ ಪ್ರೀಮಿಯಂ ಎಕನಾಮೀಸ್ ಇದೆ ಪ್ರೀಮಿಯಮ್ಸ್ ಎಕನಾಮಿ ಇದೆ ಲಕ್ಸುರಿ ಇದೆ ಆಲ್ ದ ಕ್ಯಾಟಗರೀಸ್ ಆಫ್ ಹೋಟೆಲ್ಸ್ ಈಗ ಒಂದು ಸಿಟಿಯಲ್ಲಿದೆ ಮತ್ತು ಈ ಸಿಟಿ ತುಂಬ ದೊಡ್ಡದಾಗಿದೆ ಇಲ್ಲಿಂದ ಕಾಣಿಸ್ತಿದ್ದಲ್ಲ ಈ ರಿವರ್ ಬಂದುಬಿಟ್ಟು ಡನೂಬ್ ರಿವರ್ ಡನೂಬೆ ರಿವರ್ ಅಂತ ಹೇಳ್ತಾರೆ ಸೊ ಡನೂಬ್ ಆರ್ ಡನೂಬೆ ಯಾವ್ದಾರ ಆದರೂ ಹೇಳ್ಬೋದು ಈ ರಿವರಲ್ಲಿ ಕ್ರೂಸ್ ತೊಗೊಬೋದು ಅಂದರೆ ಜಸ್ಟ್ ಈವ್ನಿಂಗ್ ಕ್ರೂಸಸ್ ಆರ್ ದ ಬೆಸ್ಟ್ ನನ್ನ ಪ್ರಕಾರ ಹೇಳಬೇಕು ಅಂತಂದರೆ ಮತ್ತು ಹೇಳ್ತಾ ಹೋದರೆ ರುಬಿಕ್ಸ್ ಕ್ಯೂಬ್ಸ್ ಇಲ್ಲೇ ಕಂಡುಹಿಡಿದಿದ್ದು ಇಲ್ಲಿನವರೇ ಕಂಡುಹಿಡಿದಿದ್ದು ಮತ್ತು ಇದೇ ಸಿಟಿಯಿಂದ 8 ನೊಬೆಲ್ ಪ್ರೈಸಸ್ ಇದೆ ಮತ್ತು ಚೆಸ್ ಫೇಮಸ್ ತುಂಬ ಫೇಮಸ್ 1300 ಥರ್ಮಲ್ ಬಾತ್ಸ್ ಇದೆ ಇದು ಒಂದೇ ಸಿಟಿಯಲ್ಲಿ ಥರ್ಮಲ್ ಬಾತ್ಸ್ ಮಾತ್ರ ತುಂಬ ಫೇಮಸ್ ಮತ್ತು ಇನ್ನೂ ಹೇಳ್ತಾ ಹೋದರೆ ತುಂಬ ಸಾಕಷ್ಟು ಇದ್ದಾವೆ ವರ್ಲ್ಡ್ಸ್ ಫಸ್ಟ್ ಓಲ್ಡೆಸ್ಟ್ ವೈನ್ ಸೆಲ್ಲರ್ ಬಂದುಬಿಟ್ಟು ಇಲ್ಲಿ ತೊಕಾಯ್ ವೈನ್ಸ್ ಅಂತ ಅದು ತುಂಬ ಫೇಮಸ್ಸು ಹಂಗ್ರಿ ವೈನು ಮತ್ತು ಹಿಂಗೆ ಮುಂದೆ ಹೋಗ್ತಾ ಪ್ರತಿಯೊಂದು ಪ್ಲೇಸಸ್ನ ನಾನು ಎಕ್ಸ್ಪ್ಲೋರ್ ಮಾಡಿಕೊಂಡು ನಿಮಗೂ ತಿಳಿಸ್ಕೊಂಡು ನಿಮಗೂ ತೋರಿಸ್ಕೊಂಡು ಹೋಗ್ತಾ ಇರ್ತೀನಿ ಸೊ ವೆಲ್ಕಮ್ ಟು ಸೆಂಟ್ರಲ್ ಮಾರ್ಕೆಟ್ ಬುಡಪೆಸ್ಟ್ ಇದು ತುಂಬ ತುಂಬ ದೊಡ್ಡದಾಗಿರ್ತಕ್ಕಂಥ ಮಾರ್ಕೆಟು ಇದು 1897 ಬಿಲ್ಡ್ ಮಾಡಿದ್ದಾರೆ ತುಂಬ ದೊಡ್ಡದಾಗಿರ್ತಕ್ಕಂಥ ಮಾರ್ಕೆಟ್ ಇಲ್ಲಿ ಪ್ರತಿಯೊಂದು ಸಿಗ್ತಾ ಹೋಗುತ್ತೆ ಫ್ರೂಟ್ಸಿಂದ ಹಿಡಿದು ವೆಜಿಟೇಬಲ್ಸು ಡೈರಿ ಪ್ರಾಡಕ್ಟ್ಸು ಸಲಾಮೀಸು ಪಿಕಲ್ಸು ಫ್ರೆಶ್ ಫಿಶ್ ಮತ್ತು ಹಂಗೇರಿಯನ್ ಪ್ಯಾಪ್ರಿಕಾ ಅಂತಂದರೆ ಇಲ್ಲಿ ಅಬ್ಸೆಷನ್ ಅಂತಲೇ ಹೇಳ್ಬೋದು ಇವರಿಗೆ 130 ವೆರೈಟಿ ಆಫ್ ಪ್ಯಾಪ್ರಿಕಾಸ್ ಇಲ್ಲಿ ಬೆಳೀತಾರೆ ಅಂದರೆ ಮೆಣಸಿನ್ಕಾಯಿ ಅಂದ್ಕೊಳ್ಳಿ ಅದನ್ನು ಇಲ್ಲಿ ಪೌಡರ್ ಫಾರ್ಮಲ್ಲಿ ಮಾರ್ತಾರೆ ಮತ್ತು ಫ್ರೂಟ್ ಫಾರ್ಮಲ್ಲಿ ಡ್ರೈಡ್ ಫಾರ್ಮಲ್ಲಿ ಮಾರ್ತಾರೆ ನೋಡ್ಬೋದಲ್ಲ ಇಲ್ಲಿ ಕಾಣಿಸ್ತಿದೆಲ್ಲ ಈ ಪ್ಯಾಕೆಟ್ಸಲ್ಲಿರೋದೆಲ್ಲ ಪ್ಯಾಪ್ರಿಕಾ ಪೌಡರ್ ಮತ್ತು ತೊಕಾಯ್ ವೈನ್ಸ್ ಮತ್ತು ಸುವೇನಿಯರ್ಸ್ ಸಮ್ ಮರ್ಚೆಂಟೈಸ್ ಅಂದರೆ ಬಟ್ಟೆಗಳು ಸಿಗುತ್ತೆ ಬ್ಯಾಗ್ಸು ಮತ್ತು ಕೆಲವೊಂದು ಆಟಿಕೆಗಳೆಲ್ಲ ಸಿಗುತ್ತೆ ಆ್ಯಂಡ್ ಫೈನಲಿ ಫುಡ್ ಕೂಡ ಇಲ್ಲಿ ಸಿಗುತ್ತೆ ಫುಡ್ಗೆ ಸ್ಪೆಷಲ್ ಮೆನ್ಷನ್ ಅಂತಲೇ ಹೇಳ್ಬೋದು ಬಿಕಾಸ್ ತುಂಬ ಟೇಸ್ಟಿಯಾದ ತುಂಬ ವಂಡರ್ಫುಲ್ ಫುಡ್ ಇಲ್ಲಿ ಕಾಸ್ಟ್ ಎಫಿಷಿಯೆಂಟಾಗಿ ಸಿಗುತ್ತೆ ಬೇರೆ ಬೇರೆ ಸೈಡ್ ರೆಸ್ಟೋರೆಂಟ್ ಸೈಡೆಲ್ಲ ತಿನ್ನೋಕೆ ಹೋದರೆ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ ಆದರೆ ಇಲ್ಲಿ ತಿನ್ನೋದ್ರಿಂದ ಅಷ್ಟೇನು ಎಕ್ಸ್ಪೆನ್ಸ್ ಅನ್ಸಲ್ಲ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ ಫುಡ್ ಎಸ್ಪೆಷಲಿ ಹೇಳಬೇಕಂದ್ರೆ ಮತ್ತು ಪ್ರತಿಯೊಂದು ಐಟಮಲ್ಲೂ ಇವರು ಪ್ಯಾಪ್ರಿಕಾ ಪೌಡರ್ ಹಾಕಿರ್ತಾರೆ ಆ ಫ್ಲೇವರ್ ಅನ್ನೋದು ತುಂಬ ಕಾಣಿಸುತ್ತೆ ಸೊ ಖಾರ ಅಷ್ಟೇನಿರಲ್ಲ ಬಟ್ ಆ ಫ್ಲೇವರ್ ಇರುತ್ತೆ ಇಲ್ಲಿ ರುಬಿಕ್ಸ್ ಕ್ಯೂಬ್ ಹೇಳ್ದಂಗೆ ಫೇಮಸ್ ಅಲ್ವಾ ನೋಡಿ ಎಷ್ಟು ವೆರೈಟಿ ಆಫ್ ರುಬಿಕ್ಸ್ ಕ್ಯೂಬ್ಸ್ ಎಲ್ಲ ಇದೆ
ಮತ್ತೆ ಇಲ್ಲಿ ನಾ ಬ್ರಿಡ್ಜಸ್ ಬಗ್ಗೆ ನೋಡಿಬಿಟ್ರೆ ಮೊದಲನೇದಾಗಿ ಬಂದುಬಿಟ್ಟು ಇದು ಲಿಬರ್ಟಿ ಆರ್ ಇಂಡಿಪೆಂಡೆನ್ಸ್ ಬ್ರಿಡ್ಜು, ಇದು ಫೋಯಮ್ ಸ್ಕ್ವೇರ್ ಅಂದರೆ ಮಾರ್ಕೆಟ್ ಸೈಡಿಂದ ಬುಡಾ ಸೈಡ್ ಕನೆಕ್ಟ್ ಮಾಡುತ್ತೆ. ಇದು 1896 ಬಿಲ್ಡ್ ಆಗಿದ್ದು, ಮತ್ತು ಇದು ಶಾರ್ಟೆಸ್ಟ್ ಬ್ರಿಡ್ಜ್ ಅಂತಲೂ ಹೇಳ್ಬೋದು. ಥರ್ಡ್ ಬಿಲ್ಡ್ ಬ್ರಿಡ್ಜ್ ಇನ್ ಬುಡಪೆಸ್ಟ್. ಮತ್ತು ಇದು ಬಂದುಬಿಟ್ಟು ಚೈನ್ ಬ್ರಿಡ್ಜ್ ಆ್ಯಂಡ್ ಫಸ್ಟ್ ಬ್ರಿಡ್ಜ್ ಬುಡಪೆಸ್ಟ್ನಲ್ಲಿ ಬಿಲ್ಡ್ ಮಾಡ್ತಕ್ಕಂಥ ಬ್ರಿಡ್ಜು. ಇದು 1849 ಬಿಲ್ಡ್ ಮಾಡಿದ್ದಾರೆ. ಮತ್ತು ಯಾಕೆ ಈ ಬ್ರಿಡ್ಜ್ ಬಿಲ್ಡ್ ಮಾಡಿದ್ರು ಅಂತಂದರೆ ಬುಡಾ ಸೈಡಿಂದ ಕ್ಯಾಸಲ್ ಸೈಡ್ಗೆ, ಬುಡಾ ಸೈಡಿಂದ ಪೆಸ್ ಸೈಡ್ಗೆ ಹೋಗೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಅದಕ್ಕೋಸ್ಕರ ಈ ವಿಂಟರ್ಸಲ್ಲಿ ಧನುಬ್ ರಿವರ್ ಅನ್ನೋದು ಫ್ರೀಸ್ ಆಗೋಗ್ತಿತ್ತು. ಸೊ ಅವರಿಗೆ ಓಡಾಡೋದಕ್ಕೆ ಅದೆಲ್ಲ ಕಷ್ಟ ಆಗ್ತಿತ್ತು. ಅದಕ್ಕೆ ಈ ಬ್ರಿಡ್ಜ್ ಕಟ್ಬಿಟ್ಟು ಬುಡಾ ಮತ್ತು ಪೆಸ್ಟ್ ಸೈಡ್ನ ಅವರು ಯುನೈಟ್ ಮಾಡಿದ್ರು. ಇದು ಯಾವಾಗ ಮರ್ಜ್ ಆಯಿತು, ಯುನೈಟ್ ಆಯಿತು ಅಂತಂದರೆ 1873 ಬುಡಾ ಸೈಡ್ ಮತ್ತು ಪೆಸ್ಟ್ ಸೈಡ್ ಎರಡು ಒಂದಾಗಿ ಬುಡಾ ಪೆಸ್ಟ್ ಆಯಿತು. ಸೊ ಅಲ್ಲಿನಿಂದ ನೆಕ್ಸ್ಟ್ ಸೆಶ್ಚಿನಿ ಥರ್ಮಲ್ ಬಾತ್ಗೆ ಹೋಗೋಣ. ಸೊ ಬುಡಪೆಸ್ಟಲ್ಲಿ ಥರ್ಮಲ್ ಬಾತ್ಸ್ ತುಂಬಾ ಫೇಮಸ್. 123 ಥರ್ಮಲ್ ಬಾತ್ಸ್ ಇದೆ ಅಂತ ಹೇಳಿದ್ದೀನಲ್ವಾ. ಮಾತ್ರ ಇದು ತುಂಬಾ ಸುಂದರವಾದಂಥ ಥರ್ಮಲ್ ಬಾತ್. ಯೆಲ್ಲೋ ಆ್ಯಂಡ್ ಬ್ಲೂ ಕಲರ್ ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿದೆ. ಬಿಲ್ಡಿಂಗ್ಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಒಳಗೆ ಹೋಗಿದ ತಕ್ಷಣ ಆ ಎಂಟ್ರಿ ಪ್ರೈಸ್ ನೋಡಿಬಿಟ್ಟು ಶಾಕ್ ಆಗಿಬಿಟ್ಟೆ. 30 euros ಎಕ್ಸ್ಪೆನ್ಸಿವ್ ಅನ್ನಿಸ್ತು, ಅದಕ್ಕೆ ಹೋಗಲಿಲ್ಲ. ಮೇ ಬಿ ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ ಹೋಗೋದಕ್ಕೆ. ಅಲ್ಲಿಂದ ನೆಕ್ಸ್ಟ್ ಅಲ್ಲೇ ಹತ್ತಿರದಲ್ಲಿರ್ತಕ್ಕಂಥ ಹೀರೋ ಸ್ಕ್ವೇರ್ ನೋಡಿದೆ. ಹೀರೋ ಸ್ಕ್ವೇರ್ ಬಂದುಬಿಟ್ಟು ಇಲ್ಲಿನ 7 ತರ್ಮಾರುಗಳನ್ನ ಟ್ರೈಬ್ಸ್ ಹೀರೋಸ್ದು ಸ್ಟ್ಯಾಚ್ಯೂಸ್ ಇದೆ, ಅದಕ್ಕೋಸ್ಕರ ಇದನ್ನು ಹೀರೋ ಸ್ಕ್ವೇರ್ ಅಂತಾರೆ. ಇದು ತುಂಬಾ ಫೋಟೋಜೆನಿಕ್ ಪ್ಲೇಸ್, ತುಂಬ ಜನ ಇರ್ತಾರೆ ಇಲ್ಲಿ ಹೇಳ್ಬೋದು. ವಿಗ್ರಹ ಅನಾನಿಮಸ್ ಮನುಷ್ಯಂದು ಇವರು ಹೂಡಿ ಕವರ್ ಮಾಡಿಕೊಂಡು ಮುಂದೆ ಪೆನ್ ಹಿಡ್ಕೊಂಡು ಕೂತಿರ್ತಾರೆ. ಇವ್ರು ಯಾರು ಅಂತ ಯಾರಿಗೂ ಗೊತ್ತಿಲ್ಲ, ಆದರೆ ಲೋಕಲ್ಸ್ ಬಿಲೀಫ್ ಏನಂದರೆ ಆ ಪೆನ್ ಯಾರು ಟಚ್ ಮಾಡ್ತಾರೆ ಅವ್ರಿಗೆ ಒಳ್ಳೆ ಬರವಣಿಗೆ ಬರುತ್ತೆ ಅಂತ. ಓ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕ್ಷಮಿಸಿ. ನನ್ನ ಸ್ಟೈಲ್ನ ಚೇಂಜ್ ಮಾಡ್ಕೊಂತ ಇದ್ದೀನಿ, ಒಂಚೂರು ಟೈಮ್ ಬೇಕಾಗತ್ತೆ ನನಗೂ, ಟೈಮ್ ಕೊಡಿ ಹಂಗೇನೆ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್.